ಒಂದು ವೇಳೆ ಹುಟ್ಟಿದರು ಈ ಸೃಷ್ಟಿರಾಜನನ್ನ ಕಣ್ಣಿಗೆ ಬದುಕಲು ಸಾಧ್ಯವಿಲ್ಲ. ಸುಮ್ಮನೆ ನನ್ನನ್ನು ತಡೆಯಬೇಡ, ನನಗೆ ಬಾಂಬೆಗೆ ಅರ್ಜೆಂಟಿಗೆ ಹೋಗ್ಬೇಕು. ಬಾಂಬೆ? ನೀನು ಹೋಗಬೇಕಾಗಿತ್ತು ಬಾಂಬೆಗಲ್ಲ ಬೇಕಾ, ಸ್ಮಶಾನಕ್ಕೆ. ಅದನ್ನು ಈ ಜಮೀನ್ದಾರನೇ ಸುಡುಗಾಡ ಸುಡುಗಾಡಿನಲ್ಲಿ ಹುಟ್ಟಿ ಸುಡುಗಾಡಿನಲ್ಲಿ ಬಿಟ್ಟು ಬೆಳೆದು ಸುಡುಗಾಡವನಿಗೆ ಸುಡುಗಾಡಿ ತಾರು ತೋರಿಸಲು ಬಂದ ನಿಮ್ಮಂತ ಸಾವಿರಾರು ಕುಂಡಿಗಳನ್ನು ನರಕಕ್ಕೆ ಕಳಿಸಿದ್ದಾನೆ ಈ ಸರ್ದಾರ್ ಸೃಷ್ಟಿರಾಜ್. ಏ ಆರಾಮ್ಕರ್, ಈ ರಾಜ್ಯಕ್ಕೆ ಶ್ರೀಮಂತ ಸಿಂಹ ಎನಿಸಿಕೊಂಡ ಈ ಪುರುಷ ಸಿಂಹಕ್ಕೆ ಸೊಕ್ಕಿನಿಂದ ಮಾತಾಡುತ್ತೇವೆ. ಹತ್ತೆ ಹಸಿದ ಹುಲಿಯಾಗಿ ನನ್ನ ಮೈ ಮೇಲೆ ನಿಗ್ಗಿ ರಕ್ತ ಕುಡಿಯಕ್ಕಿಂತ ಪೂರ್ವದಲ್ಲಿ ಗುಡುಗು ಹೊಡೆಯುತ್ತ ಗಂಡು ಹುಲಿಯಾಗಿ ಬಂದು ನಿನ್ನ ರುಂಡ ಕಡಿದು ಬಿಡಲಾರೆ. ನೋಡು, ಈ ಸೃಷ್ಟಿರಾಜನನ್ನು ಸಿಡಿದೆಪ್ಪಿಸಿ ಬೇಡ, ಸಿಡಿದೆಪ್ಪಿಸಿ ಯಮಲೋಕಕ್ಕೆ ಹೋಗಿ ಬೇಡ. ಸೃಷ್ಟಿರಾಜ್, ಈ ಜಮೀನ್ದಾರರನ್ನು ಯಮಲೋಕಕ್ಕೆ ಕಳಿಸುತ್ತೇನೆಂದು ನೀ ಬಂದರೆ ಹಸಿದ ಹುಲಿಯಾಗಿ ನಿನ್ನ ಮೈ ಮೇಲೆ ನುಗ್ಗಿ ರಕ್ತ ಕುಡಿಯದೆ ಬಿಡುವುದಿಲ್ಲ, ತಿಳಿಯಿತೆ ಮಗನೇ. ಹಸಿದ ಹುಲಿಯಾಗಿ ನೀ ನನ್ನ ಮೈ ಮೇಲೆ ನುಗ್ಗಿ ರಕ್ತ ಕುಡಿಯಕ್ಕಿಂತ ಪೂರ್ವದಲ್ಲಿ ಗುಡುಗು ಹೊಡೆಯುತ್ತ ಗಂಡು ಹುಲಿಯಾಗಿ ಬಂದು ನಿನ್ನ ರುಂಡ ಕಡಿದು ಬಿಡಲಾರೆ. ಮರ್ಯಾದೆಯಿಂದ ನಿನ್ನ ಪ್ರಾಣ ಉಳಿಸಿಕೊಂಡು ಇಲ್ಲಿದ್ದ ಹೊರಟು ಹೋಗು, ಇಲ್ಲದಿದ್ದರೆ ಈ ಸೃಷ್ಟಿರಾಜನ ಗುಂಡಿಗೆ ಹಾಲು ತೂಗಬೇಕಾಗುತ್ತದೆ. ಹೌದು, ದಿನ ಬೆಳಗಾದರೆ ಸಾವಿರಾರು ಕೊಲೆ ಮಾಡಿ ರಕ್ತದ ಮಡುವಿನಲ್ಲಿ ಈಜಬಲ್ಲ ಈ ನರವ್ಯಾಘ್ರನಿಗೆ ಪ್ರಾಣದ ಭಯವಿಲ್ಲ. ಅವರಿವರನ್ನು ಕೊಂದ ಮಾತ್ರಕ್ಕೆ ನೀನೇನು ದೊಡ್ಡ ರೌಡಿ ಎಂದು ತಿಳಿದಿರುವಾ? ನಿಮ್ಮಂತ ರೌಡಿ ಗುಂಡಗಳಿಗೆ ಹೇಗೆ ಮಣ್ಣು ಮುಕ್ಕಿಸಬೇಕೆನ್ನುವುದೇ ನನಗೆ ಚೆನ್ನಾಗಿ ಗೊತ್ತು. ಈ ಸೃಷ್ಟಿರಾಜನ ಮೊನ್ನೆ ಮುಗಿಸ್ತೀನಂತ ಪುಂಡನಂತ ಮಾತನಾಡಿಯೋ ನಿಮ್ಮಂತ ಬಂದವನ್ನು ಮುಚ್ಚಿರುವುದು ಈ ಸೃಷ್ಟಿರಾಜನ ಹಾಕ ಮುಗಿದು ನಿನ್ನ ಆಯುಷ. ಅಯ್ಯಪ್ಪ ತಂದೆ, ನಮ್ ಡೆಣಿಯರ್ನ ಬಿಟ್ಬಿಡ್ರಿ, ನಿಮ್ ಕೈ ಕಾಲು ಮುಗಿತೀನಿ. ಶಕ್ತಿ ಏನನ್ನ ಹರಿದು ತಿಂದಾಗಲೇ ನನ್ನ ಮನಸ್ಸಿಗೆ ಶಾಂತಿ ಹೋಗಿ ಕ್ರಾಂತಿ ಆಗ್ತಿದ್ರಿ ಅಪ್ಪ. ಈ ಸೃಷ್ಟಿರಾಜ್ರ ಬಗ್ಗೆ ಇನ್ನ ಗೊತ್ತಿಲ್ಲ, ನಡೀರಿ ಸುಮ್ಮನೆ. ಸೃಷ್ಟಿರಾಜ್, ಇಂದಲ್ಲ ನಾಳೆ ನನಗೊಂದು ದಾರಿ ತೋರಿಸದಿದ್ದರೆ ನನ್ನ ಹೆಸರು ಜಮೀನ್ದಾರ್ ಜಗನ್ನಾಥ ನೆಹಲ ಮಂಡೇಟ್ ಮಗನೇ. ನಡ್ರಿ ಹೋಗೋಣ ನಾವು. ಹೋಗಲೇ ಹೋಗೋ, ನಿಮ್ಮಂತ ಕುಂಡಿಗಳಿಗೆ ಎದುರುವ ಏಡಿ ಅಲ್ಲ ಈ ಸೃಷ್ಟಿರಾಜ ನಿಮ್ಮಂತ ಕುಂಡಿಗಳನ್ನು ಪ್ರಾಣ ತೆಗೆದು ಪರಮಾತ್ಮನ ಪಾದಕ್ಕೆ ಪಾರ್ಸಲ್ ಮಾಡುವುದು ಅಸತ್ಯ ಮಾತಲ್ಲ. ಇಂದು ನಿಂದ ಪ್ರಾರಂಭ ಆಯಿತು ನಿನ್ನ ಶೂರತ ಸಾಹಸ.